ಸಾಕು ಮಾಡು ನಿನ್ನ ವಾಕ್ಪಟುತ್ವ. ಏನಂದೆ, ನಮ್ಮದು ದುರಾಗ್ರಹದ ದುರಹಂಕಾರದ ದುಸ್ಸಹವಾಸವೇ? ಬಹಳ ಚೆನ್ನಾಗಿ ಹೇಳಿದೆ ಕೃಷ್ಣ. ಈ ಗೌರವೇಶ್ವರನನ್ನು ಸದೆ ಬಳಿಯಬೇಕೆಂದೆನಲ್ಲವೇ? ನಿನ್ ಒಳಗಡೆ ಇರೋ ಗೌತಮ್ಗೂ ಹೊರಗೆ ಕಾಣಿಸ್ತಿರೋ ಗೌತಮ್ಗೂ ತುಂಬಾ ವ್ಯತ್ಯಾಸ ಇದೆ. ಐ ಥಿಂಕ್ ಯು ನೀಡ್ ಎ ಬ್ರೇಕ್. ಕಾಗದ ತೋರಿ ತುಂದು ಲೇಖನ. ನೀವು ದೊಡ್ಡ ಡೈರೆಕ್ಟರ್ ಅಂತೆ, ನಂಗೊಂದೇ ಒಂದು ಸಣ್ಣ ಪಾತ್ರ ಕೊಟ್ಬಿಡಿ ಬದಿ. ಪಾತ್ರ ಮಾಡ್ತಿದ್ನ, ಅವ್ನು ಪಾತ್ರ ಮಾಡಕೋಸ್ಕರನೇ ಬದುಕಿದ್ದ. ಅಷ್ಟೈಶ್ವರ್ಯ ಸಂಪನ್ನ ಅಭಿಮಾನದನಾದ ನಾನು ಬಾಡ್ಗಿನ ನಾನಾ ಇನ್ಮೇಲೆ? ನಾನು ಈ ಆಟೋ ಗೀಟ ಎಲ್ಲ ಮುಟ್ಟಲಪ್ಪ. ಈ ವಯ್ಯನೋ ಸಿನಿಮಾ ಸಿನಿಮಾ ಅಂತ ಮನೆಗೆ ಒಂದ್ ರೂಪಾಯಿನೂ ತಂದು ಹಾಕಕ್ಕಿಲ್ಲ. ದೊಡ್ಡ ಇರೋದ್ಮೇಲೆ ನಮ್ಮನ್ನೆಲ್ಲ ಮರ್ತ್ಬಿಡ್ಬೇಡಪ್ಪ. ನನಗೆ ಈ ಥರ ಫೇಲಿಯರ್ನ ಅಕ್ಸೆಪ್ಟ್ ಮಾಡೋದು ನೋಡೋಕ್ಕಾಗ್ತಿಲ್ಲ. ನನಗೆ ಸಿನಿಮಾ ಅಂದ್ರೆ ಬಹು ಇಷ್ಟ. ನಾಲ್ಕೆ ನಾಲ್ಕು ಜನ ನನ್ನ ಪಾತ್ರ ನೋಡಿ ಚಪ್ಪಾಳೆ ತಟ್ಬಿಟ್ರೆ ಸಾಕು, ಆಗ್ಲೇ ಪ್ರಾಣ ಬಿಟ್ಬಿಡ್ತೀನಿ. ಯಾರೋ ಒಬ್ರು ಸೋತಿರ್ತಾರೆ ಅಂದ್ರೆ ಎಲ್ರು ಸೋಲ್ತಾರೆ ಅಂತಾರೆ. ಎ ಬಿ ಸಿ ಡಿ ಹೇಳ್ಕೊಟ್ಟಂಗೆ ಪಾಠ ಹೇಳ್ಕೊಡಕ್ ಬರ್ತೀಯಾ ನೀನು? ಈ ಜರ್ನಿಯಿಂದ ಆದ್ರೂ ಅವ್ನು ಬದಲಾದ್ರೆ ಸಾಕು. ಅವನ್ನ ನೋಡ್ಕೊಂಡ್ರೆ ಸಾಕಾ? ಅವನಾದ್ರೂ ಅವನಿಷ್ಟ ಗಂಟೆ ಬದುಕಲಿ. ನೀನು ಮೊದ್ಲು ನಿನ್ ಮಗನ್ ಜೀವನ್ದಾಗ ಇರೋ ಆಗು, ಆಮ್ಯಾಕೆ ಸಿನಿಮಾದಾಗೂ ಇರೋ ಆಗು ಅಂತ ಸಿಕ್ಕದ ನೀನ್ ಗೌತಮ್. ಇನ್ಮೇಲೆ ನಾನು ಈ ಆಟೋ ಗೀಟ ಎಲ್ಲ ಮುಟ್ಟಲಪ್ಪ.